ಕಟ್ಟಲಾಗಿದ್ದು ಭಾರಿ ವಹಿವಾಟು ನಡೆದಿತ್ತು. ಆದರೆ ಈ ಬಾರಿ ಚುನಾವಣೆ ಬಂದ ಹಿನ್ನೆಲೆಯಲ್ಲಿ ಜಾತ್ರೆಗೆ ಅಗತ್ಯ ತಯಾರಿ ನಡೆಯದ ಕಾರಣ ಜಾತ್ರೆ ಕಳೆಗುಂದಲು ಪ್ರಮುಖ ಕಾರಣವಾಗಿದೆ. ರಾಜ್ಯದ ನಾನಾ ಭಾಗಗಳಿಂದ ರಾಸುಗಳನ್ನು ತಂದು ಈ ಜಾತ್ರೆಯಲ್ಲಿ ಮಾರಾಟ ಮಾಡಲಾಗುತ್ತಿತ್ತು. ಈ ಬಾರಿ ಅಷ್ಟೇನು ಸಂಖ್ಯೆಯಲ್ಲಿ ರಾಸುಗಳು ಬಾರದ ಕಾರಣ ಜಾತ್ರೆಯ ವಹಿವಾಟು ಕುಸಿದಿದೆ. ಕೃಷಿಯಲ್ಲಿ ಹೆಚ್ಚುತ್ತಿರುವ ಯಾಂತ್ರೀಕರಣ, ಟ್ರ್ಯಾಕ್ಟರ್, ಟಿಲ್ಲರ್ಗಳ ಬಳಕೆಯಿಂದಾಗಿ ದನಗಳನ್ನು ಬೆಳೆಸಿ ಆರೈಕೆ ಮಾಡುವುದರಲ್ಲಿ ರೈತರು ನಿರ್ಲಕ್ಷ್ಯ ತೋರುತ್ತಿರುವುದು ಜಾತ್ರೆ ಕಳೆಗುಂದಲು ಮುಖ್ಯ ಕಾರಣವಾಗಿದೆ. ಇದರೊಡನೆ ಅಧಿಕಾರಿಗಳ ನಿರ್ಲಕ್ಷ್ಯ, ಮೂಲಸೌಕರ್ಯಗಳ ಕೊರತೆಯು ಜಾತ್ರೆ ಕಳೆಗುಂದಲು ಇನ್ನೊಂದು ಕಾರಣವಾಗಿದೆ. ಪಟ್ಟಣದ ಬಹುತೇಕ ರಸ್ತೆಗಳಲ್ಲಿ ಮರಗಳನ್ನು ಕಡಿದ ಪರಿಣಾಮ ನೆರಳಿನಲ್ಲಿ ಆಸರೆ ಇಲ್ಲವಾಗಿದೆ. ಹೀಗಾಗಿ ರಾಸುಗಳಿಗೆ ಜಾಗ ಹಾಗೂ ಮೂಲಸೌಕರ್ಯಗಳನ್ನು ಒದಗಿಸುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎನ್ನುವುದು ರೈತರ ಸಾಮೂಹಿಕ ದೂರು. ಮದ್ದೂರಿನಲ್ಲಿ ದನಗಳ ಜಾತ್ರೆ ನಡೀತಿದೆ. ಮದ್ದೂರಮ್ಮನ ಜಾತ್ರೆ ಪ್ರಯುಕ್ತ ಈ ಮದ್ದೂರಿನಲ್ಲಿ ದನಗಳ ಜಾತ್ರೆ ನಡೆಯುವಂಥದ್ದು. ಈ ಜಾತ್ರೆಗೆ 100 ವರ್ಷಗಳ ಇತಿಹಾಸ ಇದೆ. ಏನು ಹಿಂದೆ ಹಳ್ಳಿಗಳಲ್ಲಿ ಏನು ರೈತರು ದನಗಳನ್ನ ಕಟ್ಟಿ ಮಾರಾಟಕ್ಕೆ ಜಾತ್ರೆ ತಗೋಬರ್ತಿದ್ರು. ಒಂದು 10-20 ವರ್ಷದ ಹಿಂದೆ ಭಾಳ ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತಿತ್ತು. ಇತ್ತೀಚೆಗೆ ಏನು ರೈತರು ಜಾನುವಾರುಗಳನ್ನ ಸಾಕೋದು ಕೂಡ ಕಡಿಮೆ ಮಾಡಿದ್ದಾರೆ. ಹಾಗಾಗಿ ಈ ಜಾತ್ರೆ ದಿನೇ ಹೊಸ ವರ್ಷ ಕ್ಷೀಣಿಸ್ತಾ ಹೋಗ್ತಾ ಇದೆ. ಅದ್ರ ಜೊತೆಗೆ ಏನು ಇಲ್ಲಿ ಪುರಸಭೆ ಆಗ್ಬೋದು ಮತ್ತು ಸರ್ಕಾರ ಆಗ್ಬೋದು ಈ ಜಾತ್ರೆ ಕಟ್ಟಲಿಕ್ಕೆ ಅಗತ್ಯವಾದಂಥ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿಲ್ಲ. ಅದು ಒಂದು ಕೂಡ ಕಾರಣ. ಆ ಕಾರಣಕ್ಕೆ ಏನು ಸರ್ಕಾರ ಅಥವಾ ಪುರಸಭೆ ಇನ್ನೊಂದೇ ಇರ್ಬೋದು, ಈ ಜಾತ್ರೆ ಕಟ್ಟಲಿಕ್ಕೆ ಅಗತ್ಯವಾದಂಥ ಸೌಲಭ್ಯಗಳನ್ನ ಒದಗಿಸಿಕೊಟ್ಟು ಮುಂದೆ ಈ ಜಾತ್ರೆ ಶಾಶ್ವತವಾಗಿ ನಡ್ಕೊಂಡು ಹೋಗೋ ರೀತಿಯಲ್ಲಿ ಮತ್ತೆ ರೈತರ ಏನು ಒಂದು ಸಂಸ್ಕೃತಿ ಇದೆ, ಜಾತ್ರೆ ಸಂಸ್ಕೃತಿ, ಅದು ಮುಂದುವರ್ಕೊಂಡು ಹೋಗ್ಲಿಕ್ಕೆ ಸರ್ಕಾರಗಳು ವಿಶೇಷವಾದಂಥ ಆಸಕ್ತಿ ವಹಿಸಬೇಕು ಅಂತೇಳಿ ನಾನು ರೈತ ಸಂಘದ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇನೆ. ಬೋರಾಪುರ ಸಂಕ್ರೇಗೌಡ, ಅಧ್ಯಕ್ಷರು ಜಿಲ್ಲಾ. ಆದರೂ ತಾಲೂಕು ಆಡಳಿತ ಪುರಸಭೆ ಎಚ್ಚೆತ್ತು ಜಾತ್ರೆ ಜನ ಜಾನುವಾರುಗಳಿಗೆ ಅಗತ್ಯ ಕುಡಿಯುವ ನೀರು ಇನ್ನಿತರ ಸೌಕರ್ಯ ಕಲ್ಪಿಸುವ ಮೂಲಕ ಜಾತ್ರೆ ಯಶಸ್ಸಿಗೆ ಸಹಕರಿಸಬೇಕಿದೆ. ಜಾತ್ರೆ ಪ್ರಯುಕ್ತ ಈ ಒಂದು ದನಗಳ ಜಾತ್ರೆ ನಡೀಬೇಕಾಗಿತ್ತು. ಆದರೆ ತಾಲೂಕು ಆಡಳಿತ ಈ ಒಂದು ದಿಸೆಯಲ್ಲಿ ಸರಿಯಾದಂತಹ ಕ್ರಮ ವಹಿಸಿದೇನೆ. ಇವತ್ತು ಜಾತ್ರೆ ಸರಿಯಾಗಿ ಒಂದು ಕಟ್ಟಿಲ್ಲ. ಮತ್ತೆ ಏನು ಅಂತ ಬರಗಾಲದಲ್ಲೂ ಸಹ ನೀರಿನ ವ್ಯವಸ್ಥೆ ಮಾಡಿ ಜಾತ್ರೆಗಳು ನಡೀತಿದ್ದೋ. ಆದರೆ ಈ ಸಲ ನೀರು ಇದ್ರೂ ಸಹ ಆದರೆ ಚುನಾವಣೆ ಒಂದು ಸಂದರ್ಭದಲ್ಲಿ ಈ ಒಂದು ನಾಡ ಹಬ್ಬದ ರೀತಿಯಲ್ಲಿ ಏನು ಗ್ರಾಮ ದೇವತೆ ಹಬ್ಬನ ಇಲ್ಲಿ ಆಚರಿಸ್ತಾರೆ ಅಂತ ಒಂದು ಜಾತ್ರೆ ಕಳೆಗುಂದೋ ರೀತಿಯಲ್ಲಿ ಇವರು ಮಾಡಿಲ್ಲ ಈ ಸಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ಒಂದು ನೀರಿನ ವ್ಯವಸ್ಥೆ, ಆ ಒಂದು ಬರ್ತಕ್ಕಂಥ ಜಾನುವಾರುಗಳಿಗೆ ಚಿಕಿತ್ಸೆ ಆಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲ ರೀತಿಯಾದಂಥ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಚೆನ್ನಾಗಿ ಏನು ಮೊದಲು ಹಿಂದಿನಿಂದ ನಡೀತಿತ್ತೋ ಅದೇ ರೀತಿಯಲ್ಲಿ ಜಾತ್ರೆ ನಡೆಯೋ ನಿಟ್ಟಲ್ಲಿ ಒಂದು ಜಿಲ್ಲಾಡಳಿತ ಆಗ್ಬೋದು, ತಾಲೂಕಾಡಳಿತ ಆಗ್ಬೋದು ಕ್ರಮ ಕೈಗೊಳ್ಬೇಕಂಬಿಟ್ಟು ಒಂದು ಮದ್ದೂರು ನಾಗರಿಕರ ಕ್ರಮವಾಗಿ ನಾನು ಮನವಿ ಮಾಡ್ತೇನೆ. ನಿಮ್ಮ ಹೆಸರು? ಮನಾ ಪ್ರಸನ್ನ ಕುಮಾರ್, ಮದ್ದೂರು.